ಹಾಯ್ ಫ್ರೆಂಡ್ಸ್, 2 ವರ್ಷದಿಂದ 11 ವರ್ಷದ ಮಕ್ಕಳಲ್ಲಿ ಸಾಮಾನ್ಯವಾಗಿ ಕಾಡುವ ಕಫದ ತೊಂದರೆಗೆ ನಾವು ಈ ದಿನ ಒಂದು ಮನೆಮದ್ದನ್ನು ತಿಳಿಸ್ಕೊಡ್ತೀವಿ. ನಮ್ಮ ಚಾನಲ್ ಮನೆಮದ್ದು ಚಾನಲ್. ಈ ಚಾನಲ್ ಮೂಲಕ ನಾವು ನಿಮಗೆ ಮನೆಯಲ್ಲಿಯೇ ಸುಲಭವಾಗಿ ಮಾಡಬಹುದಾದಂತಹ ಆರೋಗ್ಯಕರವಾದ ಟಿಪ್ಸ್ಗಳನ್ನು ಕೊಡ್ತೀವಿ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಕೂಡಲೇ ಸಬ್ಸ್ಕ್ರೈಬ್ ಆಗಿಬಿಟ್ಟು ಪಕ್ಕದ ಬೆಲ್ ಬಟನನ್ನು ಒತ್ತಿ. ಫ್ರೆಂಡ್ಸ್, ನಾನಿಲ್ಲಿ ಸುಮಾರು 8-10 ತುಳಸಿ ಎಲೆಗಳನ್ನು ಚೆನ್ನಾಗಿ ತೊಳೆದ್ಬಿಟ್ಟು ತೆಗೆದುಕೊಂಡಿದ್ದೀನಿ. ಇದನ್ನು ಕುಟ್ಟಿ ಪೇಸ್ಟ್ ಮಾಡ್ಕೊಳ್ಳಿ. ಈ ತುಳಸಿ ಎಲೆಗಳನ್ನು ಚಿಕ್ಕ ಮಕ್ಕಳಿದ್ದರೆ ಸುಮಾರು 6ರಿಂದ 8, ಸ್ವಲ್ಪ ದೊಡ್ಡ ಮಕ್ಕಳಾದರೆ 8ರಿಂದ 10 ತೆಗೆದುಕೊಳ್ಳಿ. ಇದನ್ನು ಸ್ಮೂತಾಗಿ ಕುಟ್ಕೊಂಡ್ಬಿಟ್ಟು ಸುಮಾರು ಅರ್ಧ ಟೀ ಸ್ಪೂನ್ ಆಗುವಷ್ಟು ರಸ ತೆಗೆದುಕೊಳ್ಳಿ. ಈ ರೀತಿ ಅರ್ಧ ಸ್ಪೂನ್ ಆಗುವಷ್ಟು ತುಳಸಿ ರಸವನ್ನು ತೆಗೆದುಕೊಂಡು ಒಂದು ಗ್ಲಾಸ್, ಚಿಕ್ಕ ಗ್ಲಾಸ್ನಲ್ಲಿ ತೆಗೆದುಕೊಳ್ಳಿ. ಇದಕ್ಕೆ ಸುಮಾರು ಅರ್ಧ ಟೀ ಸ್ಪೂನ್ನಷ್ಟು ಉಪ್ಪು ಹಾಕ್ಕೊಳ್ಳಿ. ನಂತರ ಕುಡಿಯೋ ನೀರು ಸೇರಿಸ್ಕೊಂಡು ಚೆನ್ನಾಗಿ ಕಲಸಿ. ಈ ಮಿಶ್ರಣವನ್ನು ಬೆಳಗ್ಗೆ ಹೊತ್ತು ಮಕ್ಕಳಿಗೆ ನೀಡಬೇಕು. 7 ದಿನ ಈ ನೀರನ್ನು ಚಿಕ್ಕ ಮಕ್ಕಳಿಗೆ ಕುಡಿಸುತ್ತಾ ಬಂದಲ್ಲಿ ಕಫ ನಿವಾರಣೆಯಾಗುತ್ತದೆ. ನಾನು ಈ ದಿನ ಚಿಕ್ಕ ಮಕ್ಕಳಲ್ಲಿ ಕಂಡುಬರುವ ಕಫದ ಸಮಸ್ಯೆಗೆ ಹೇಳಿಕೊಟ್ಟಂತಹ ಮನೆಮದ್ದು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಹಾಗಾದರೆ ತಡ ಯಾಕೆ, ಕೂಡಲೇ ಈ ವಿಡಿಯೋವನ್ನು ನಿಮ್ಮೆಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿಬಿಟ್ಟು ಈ ಕುರಿತಾದ ನಿಮ್ಮ ಕಮೆಂಟನ್ನು ನಮ್ಮ ಚಾನಲ್ಗೆ ಪೋಸ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.